ವಿಜಯ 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 ಜವದೊಳ್ ವೀಕ್ಷಿಸೈ ಮೇರವೇ ರಣಭುವಿಯ ಪರಿಯ ವಿಜಯ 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 ಜವದೊಳ್ ವೀಕ್ಷಿಸೈ ಮೇರವೇ ರಣಭುವಿಯ ಪರಿಯ ವಿಜಯ ಮಹಾಭೀಕರ ಜಯ ಧ್ವನಿ ಪರ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಅರ್ಜುನ ವಾಸುದೇವ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾರಥಿಕ ಬಹು ಪದಾತಿ ಪರಿವೃತ ಅರ್ಜುನ ವಾಸುದೇವ ಮಹಾರಥಿಕ ಬಹು ಪದಾತಿ ಪರಿವೃತ ಮಹೋತ್ಕಾರಿ ಭಟ ಸಮಕ್ರಾಂತ ವಿಜಯ ವಿಜಯ ಜವದೊಳ್ ವೀಕ್ಷಿಸೈ ಮೇರವೇ ರಣಭುವಿಯ ಪರಿಯ ವಿಜಯ ಐತ ನಿವಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ ಅರ್ಜುನ ಐತ ನಿವಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ ತುಹಿನ ರೋಚಿ ಕುಲ ಮಹಾಬ್ದನ ಕೆಲ ಅರ್ಜುನ ಅರ್ಜುನ ತುಹಿನ ರೋಚಿ ಕುಲ್ಲ ಮಹೋಬ್ದನ ಕಿಲ್ಲ ರೂಪ ಭರಿತ ಪರಿ ವಿಷಯ ಪರಿಕಲಿತ ಅರ್ಜುನ ವಾಸುದೇವ ಕೃಪ ಭರಿತ ಕುರು ವಿಷಯ ಪರಿಕಲಿತ ಕೃಪ ಭರಿತ ಕರು ವಿಷಯ ಪರಿಕಲಿತ ವಿಜಯ ವಿಜಯ ಜವದೊಳ್ ವೀಕ್ಷಿಸೈ ಮೇರವೇ ರಣಭುವಿಯ ಪರಿಯ ವಿಜಯ ವಾಸುದೇವ ಉಭಯ ಸೈನ್ಯಗಳ ಮಧ್ಯೆ ಒಮ್ಮೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರ ಯೋಧರನ್ನೊಮ್ಮೆ ನೋಡುವೆನು. ಆ ದುರ್ಯೋಧನ ಹಿತಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನೇ ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನೊಮ್ಮೆ ತೋರಿಸು ವಾಸುದೇವ. ನಿನ್ನಿಚ್ಛೆ ಅರ್ಜುನ. ಪಾರ್ಥ ಅತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆಗಡೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವರಥದಲ್ಲಿ ಕುಳಿತಿರುವವರೇ 98 ಮಂದಿ ಕೌರವೇಶ್ವರನ ಸಹೋದರರು. ಇತ್ತ ನೋಡು ಪಾರ್ಥ, ಪರಮಾತ್ಮ ಶ್ವೇತ ವಸನಿಧಾರಿಯಾಗಿ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತ ವಸನಿಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ಭರತ ವಂಶದ ಕೀರ್ತಿ ಜ್ಯೋತಿ, ನಿಮ್ಮ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು ಪಾರ್ಥ. ನಿನ್ನ ಆಜ್ಞೆ ಮಾಧವ. ಭೀಷ್ಮನ್ ಕುರು ಪಿತಾಮಹ, ನಿಮಗೆ ವಂದಿಸುವೆನು. ಇದೋ ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಮನಸ್ಸಿನಲ್ಲಿ ಉಂಟಾಗುತ್ತಿರುವ ಭಾವನೆಗಳು ನಿನ್ನಲ್ಲಿ ತಿಳಿಸಬಲ್ಲನಾದರೂ ಆಹಾ, ಇದೇನು ಅರ್ಜುನನ ಪತನವೋ ಉತ್ಥಾನವೋ? ಏನಾಯಿತು ಮಿತ್ರ, ಏಕೆ ವಿಚಲಿತನಾಗಿರುವೆ? ಪರಮಾತ್ಮ,
ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ವಾಸುದೇವ ಅರ್ಜುನ ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ವಾಸುದೇವ ಅರ್ಜುನ ಗುರು ಬಾಂಧವರ ಶಿರ ಛೇದಿಸೇನ ವಾಸುದೇವ ಗುರು ಬಾಂಧವರ ಶಿರ ಛೇದಿಸೇನ ಗುರು ಬಾಂಧವರ ಶಿರ ಛೇದಿಸೇನ ವಾಸುದೇವ ಅರ್ಜುನ ಗುರು ಬಾಂಧವರ ಶಿರ ಛೇದಿಸೇನ ಗುರು ಬಾಂಧವರ ಶಿರ ಛೇದಿಸೇನ ಗುರು ಬಾಂಧವರ ಶಿರ ಛೇದಿಸೇನ ಅಲ್ಪ ಮೋದವ ಬಯಸಿ ಮಾತಗಿ ನಾನಾದೆ ವಾಸುದೇವ ಅರ್ಜುನ ಅಲ್ಪ ಮೋದವ ಬಯಸಿ ಮಾತಗಿ ನಾನಾದೆ ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ವಾಸುದೇವ ಅರ್ಜುನ ಜಾರುತ್ತಿದೆ ದಾಂಡೀವ ಸೋಲುತ್ತಿದೆ ತನುಭಾವ ವಾಸುದೇವ ಅರ್ಜುನ ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ತನುಭಾವ ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ತನುಭಾವ ವಾಸುದೇವ ಅರ್ಜುನ ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ತನುಭಾವ ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ತನುಭಾವ ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ತನುಭಾವ ಮತಿಹೀನ ನಾನಾದೆ ಪಥವ ತೋರಿಸೋ ದೇವ ವಾಸುದೇವ ಅರ್ಜುನ ಮತಿಹೀನ ನಾನಾದೆ ಪಥವ ತೋರಿಸೋ ದೇವ ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ಕೃಷ್ಣ ಸಮರದಿ ಸೆಣೆ ಸಾಡೆನ ಸಮರದಿ ಸೆಣೆ ಸಾಡೆನ ಸಮರದಿ ಸೆಣೆ ಸಾಡೆನ ವಾಸುದೇವ ಏನು ಹೇಳಲಿ ಕೃಷ್ಣ ಅಂಗ ಪ್ರತ್ಯಂಗಳಲ್ಲೂ ದಾರುಣ ಜ್ವಾಲೆ ಬೇಸಿಗೆ ಬಿಸಿಲಿಂದ ಬೆಂದ ತಾವರೆಯಂತೆ ನನ್ನ ಈ ಮುಖವು ಬಾಡುತ್ತಿರುವುದು ಶರೀರದಲ್ಲಿ ಕಂಪನವು ರೋಮಾಂಚ ಹುಟ್ಟುತ್ತಿರುವುದು ನಾಲಿಗೆಯು ಒಣಗುತ್ತಿರುವುದು ಕಾಲುಗಳ ನಿಲ್ಲಲು ಶಕ್ತಿ ಇಲ್ಲದಂತಾಗಿ ಈ ಗಾಂಡಿಯು ನನ್ನ ಕೈಯಿಂದ ಜಾರುತ್ತಿರುವುದು ವಾಸುದೇವ ನಾನು ನೋಡುತ್ತಿರುವುದಾರೆ ರಥವನ್ನು ಹಿಂದಿರಿಸಿ ಮಿತ್ರ ರಥವನ್ನು ಹಿಂದಿರಿಸಿ ಮಿತ್ರರು ಇದೇನು ಅರ್ಜುನ ಇಂಥ ವಿಷಮಾವಸಾರದಲ್ಲಿ ಈ ರೀತಿ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ನೀನು ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ವೀರ. ವಾಸುದೇವ, ಒಂದು ಸೈರಿ ಕುರು ಸೈನ್ಯದ ದೃಷ್ಟಿ ನೋಡು. ಭೀಷ್ಮರು ನನ್ನ ಪೂಜ್ಯ ಪಿತಾಮಹರು, ಆಚಾರ್ಯ ದ್ರೋಣರು ನನಗೆ ಶಸ್ತ್ರವಿದ್ಯೆಯನ್ನು ಹೇಳಿಕೊಟ್ಟವರು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ಕೊಡುವುದೇ ಗುರು ಬಾಂಧವರು ಹೃದಯದಿಂದ ಸಮಿಸುವ ಸಂಪತ್ತಿಗಿಂತ ಭಿಕ್ಷಾ ವೃತ್ತಿಯೇ ಎಷ್ಟೋ ಶ್ರೇಷ್ಠವಾದದ್ದು. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಹುಟ್ಟಿದವನಿಗೆ ಮರಣವು,
ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯವಾಗಿ ಆಗಬೇಕಾಗುವುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಧನಸ್ಸುಗಳನ್ನು ತೆಗೆದುಕೊಂಡು ಯುದ್ಧವನ್ನು ಪ್ರಾರಂಭಿಸುವೀರ. ವಾಸುದೇವ, ಯುದ್ಧದ ಹೆಸರೆದರೆ ನನ್ನ ಹೃದಯ ಕಂಪಿಸತೊಡಗುವುದು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧದಿಂದ ವಿಮುಖನಾಗಿರುವೆನು. ಹೇಳು ವಾಸುದೇವ, ನನ್ನಂಥ ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ತಾವ ಧರ್ಮವಿಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಶತ್ರುಗಳು ಹೇಡಿ ಎಂದು ಜರಿಯುವರು, ಆತ್ಮೀಯರು ವಂತಕನೆಂದು ನಿಂದಿಸುವರು. ನೀನು ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗುವೀರ. ವಾಸುದೇವ, ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ರಕ್ಷಣೆಯೋ ಧರ್ಮನಾಶವೋ? ಉಭಯ ಭ್ರಷ್ಟನಾಗದಂತೆ ನನ್ನನ್ನು ಅನುಗ್ರಹಿಸು ದೇವ. ಅರ್ಜುನ, ಕರ್ಮವು ಮಾನವನ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನೀನು ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ನೀನು ಕರ್ಮಯೋಗ ಎನ್ನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ. ಪರಮಾತ್ಮ, ಈ ನಿನ್ನ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಹೃದಯದ ಪ್ರಶ್ನೆಯನ್ನು ಎಚ್ಚರಗೊಳಿಸುತ್ತಿರುವ ಯಾರು ನೀನು ಕರ್ಮಯೋಗಿ? ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾನು ಜನ್ಮ ಜರಾರಹಿತನು, ಅವ್ಯಾಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಅಧರ್ಮದ ಉನ್ನತಿಯಾಗಿ ಧರ್ಮದ ಅವನತಿಯಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುರ್ಜನರ ನಾಶ, ದುಷ್ಟರ ಸಂಹಾರ ಮಾಡುವುದೇ ನನ್ನ ಅವತಾರದ ಉದ್ದೇಶಗಳು. ಪರಮಾತ್ಮ, ಈ ನಿನ್ನ ನುಡಿಯಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ತೆರೆಯಿತು. ಏ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನೂ ನಾನು. ಈ ಕುರುಕ್ಷೇತ್ರದ ರಕ್ತ ಸಮ್ಮಿಳಿತದಲ್ಲಿ ಎಲ್ಲ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲಿಯಾಗಿ ಕೀರ್ತಿಯನ್ನು ಪಡೆಯುವೆ. ತಥಾಸ್ತು ಪಾರ್ಥ. ಆಹಾ, ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ನೋಡಲಾರೆ ಪ್ರಭು, ನೋಡಲಾರೆ. ಕೈಕಾಲುಗಳು ಕಂಪಿಸುತ್ತಿರುವುದು, ವಾಕ್ಸ್ಫೂರ್ತಿ ಇಲ್ಲ. ಏ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡಿ ನನ್ನನ್ನು ಕೃತಾರ್ಥರನ್ನಾಗಿ ಮಾಡು. ಭಯವೆನ್ನುವುದು ಪ್ರಾಣಸಕ. ಶಂಖಚಕ್ರ ಗದಾಶೋಭಿತನಾದ ನನ್ನ ಸೌಮ್ಯಮೂರ್ತಿಯ ದರ್ಶನ ಮಾಡು. ಈ ಕುರುಕ್ಷೇತ್ರದ ಸಮ್ಮಿಳಿತದಲ್ಲಿ ಪಥಭ್ರಷ್ಟವಾಗದಂತೆ ನಿನ್ನ ನೌಕೆಯನ್ನು ಸುರಕ್ಷಿತವಾಗಿ ದಳವನ್ನು ಸೇರಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಅರ್ಜುನ, ತೆಗೆದುಕೋ ನಿನ್ನ ಧನುರ್ಬಾಣಗಳನ್ನು, ಸಮರಗೀತೆಯನ್ನು ಮೊಳಗಿಸು ವೀರ. ಆಜ್ಞೆ ಮಾಧವ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಸಹೋದರ, ಹೃದಯ ಸಂತಾಪವು ನೇರೆಯ ಮೀರಿತೆ, ಹೃದಯ ಸಂತಾಪವು. ಸಹೋದರ, ಹೃದಯ ಸಂತಾಪವು ನೇರೆಯ ಮೀರಿತೆ,
ಸಂತಾಪವು ಮೇರೆಯ ಮೀರಿತೆ ಹೃದಯ ಸಂತಾಪವು. ಸಹೋದರ, ದೂರದಲ್ಲಿ ಬಾಳಗವ ಬಲಿಯನೆ ಕೊಡುತ್ತಲಿ, ದೂರದಲ್ಲಿ ಬಾಳಗವ ಬಲಿಯನೆ ಕೊಡುತ್ತಲಿ, ಶೋಣೆಯ ಆಳೆಲು ಸೋಣೆಯ ಆಳೆನು ಸಹಿಸೆನು ದೇವ ಹೃದಯ ಸಂತಾಪವು ನೇರೆಯ ಮೀರಿತೆ ಹೃದಯ ಸಂತಾಪವು. ಸಹೋದರ ಅಗ್ರಜ, ಭೀಮಸೇನ, 10 ದಿನಗಳ ಘೋರ ಯುದ್ಧ ತರುವಾಯ ಕುರು ಪಿತಾಮಹ ಭೀಷ್ಮರು ಪರಾಜಿತರಾದರು. ನಮಗಿನ್ನೂ ವಿಜಯವಾದಂತೆ ಭಾವಿಸಿದೆ. ಆದರೆ ಗುರು ದ್ರೋಣಾಚಾರ್ಯ ಚಕ್ರವ್ಯೂಹ ನೋಡಿ ನನ್ನ ಆಸೆಯು ಭಂಗವಾಯಿತು ಸಹೋದರ, ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುದನು. ನಾನು ನನ್ನೇ ದಿನ ಪ್ರಯತ್ನಿಸಿ ನಿರಾಶದಾಯಕನಾಗಿ ಹಿಂದಿರುಗಿದನು ಅಣ್ಣ. ಸಹೋದರ ಭೀಮಸೇನ, ಈ ಸಮಯದಲ್ಲಿ ಕೃಷ್ಣಾರ್ಜುನರು ಇಲ್ಲಿದ್ದರೆ ಬಹಳ ಚೆನ್ನಾಗಿರುತ್ತಿತ್ತು. ಅರ್ಜುನನು ಚಕ್ರವ್ಯೂಹ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು. ಕೃಷ್ಣಾರ್ಜುನರು ಯುದ್ಧದ ಮತ್ತೊಂದು ಪಾಸದಲ್ಲಿ ಸಮಸಪ್ತಕರೊಡನೆ ಹೋರಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗಿ ಬರುವ ಸಂಭವವಿಲ್ಲ. ಸಹೋದರ, ಇದಕ್ಕೊಂದು ಉಪಾಯವನ್ನು ಮಾಡು ಸಹೋದರ. ಜಾಗೃತಿಯಾಗಿ ಒಂದು ಉಪಾಯವನ್ನು ಯೋಚಿಸಲೇಬೇಕು ಅಣ್ಣ. ಇಲ್ಲವಾದರೆ ನಮಗೆ ಪರಾಜಯವು ಖಂಡಿತ. ಪರಾಜಯ ಪರಾಜಯ ಪರಾಜಯ. ವಡಪ್ಪ, ನಿಮ್ಮ ಕೈಯಲ್ಲಿ ಈಗ ಗದ ಇರುವಾಗ ನನ್ನ ತಂದೆ ಪಾರ್ಥನ ಕವಿತಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಪದೇವಿ. ಆದರೂ ನಮಗೆ ಬಂದದ ಇರುವಂತಹ ಆಪತ್ತಾದರೂ ಏನು ಹೇಳಿ ದೊಡ್ಡಪ್ಪ. ಕುಮಾರ ಅಭಿಮನ್ಯು, ದೊಡ್ಡಪ್ಪ, ಗುರು ದ್ರೋಣಾಚಾರ್ಯ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ಅದು ಅಲ್ಲದೆ ವ್ಯೂಹ ರಕ್ಷಣೆಗಿರುವ ಕೌರವ ಯೋಧರ ವಿವಿಧ ಪರಂಪರೆಯ ಆಯುಧಗಳಿಗೆ ನಮ್ಮ ಸೈನ್ಯವು ಹತವಾಗುತ್ತಿರುವುದು ಕುಮಾರ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ದೊಡ್ಡಪ್ಪ. ಬಿಡ ಚಿಂತೆಯನ್ನು ತೊಡವ ಮಾಡೋದೆನಗೆ ಕೊಡುನಿ ಅಭಯ. ದೊಡ್ಡಪ್ಪ ಕುಮಾರ, ಬಿಡ ಚಿಂತೆಯನ್ನು ತೊಡವ ಮಾಡೋದೆನಗೆ ಕೊಡುನಿ ಅಭಯ. ಕಡಿದು ದೋಣನ ಯೂಹ ಬೇಸಿ ಕಡಿದು ವೈರಿಗಳ ತಿರಗಳನೀಗ. ಕಡಿದೋಣನ ಯೂಹ ಬೇಸಿ ಕಡಿದು ವೈರಿಗಳ ತಿರಗಳನೀಗ. ಕೊಡದೊಳಗೆ ಕೆಳಗಿದರೆ ಕಳ್ಳುಗಳೆಂಬಗೆದಿಡುವೆ. ಕೊಡದೊಳಗೆ ಕೆಳಗಿದರೆ ಕಳ್ಳುಗಳೆಂಬಗೆದಿಡುವೆ. ಇಡ ಚಿಂತೆಯನ್ನು ತಡವ ನೋಡದೆನಗೆ ಕೊಡುನೆ ಅಭಯ. ದೊಡ್ಡಪ್ಪ, ಒಂದ ಪಾರ್ಥನ ದಯವನ್ನಲೆ ಎಂದು ರೇಷದೆ ತಾನೇ ಬರಲಿ. ಒಂದ ಪಾರ್ಥನ ದಯವನ್ನಲೆ ಎಂದು ರೇಷದೆ ತಾನೇ ಬರಲಿ. ಒಳಗೆ ಕೆಳಗಿದರೆ ಕಾಡುಗಳ ಬಗೆದಿಡುವೆ. ಒಳಗೆ ಕೆಳಗಿದರೆ ಕಾಡುಗಳ ಬಗೆದಿಡುವೆ. ಇಡ ಚಿಂತೆಯನ್ನು ಕೊಡಲಿ ಅಮಯ. ದೊಡ್ಡಪ್ಪ ಕುಮಾರ, ದೊಡ್ಡಪ್ಪ, ಕುಮಾರ, ಶ್ರೇಷ್ಠ ಪುತ್ರನು ನಾನಿರುವಾಗ ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ? ಆ ದ್ರೋಣನ ಚಕ್ರ ವ್ಯೂಹವನ್ನು ಕ್ಷಣ ಮಾತ್ರದಲ್ಲಿ ಭೇದಿಸಿ ದೇವೇದಿರುವುದನ್ನು ಕೊಡುವೆನು. ನನಗೆ ಅಪ್ಪಣೆ ಕೊಡಿ ದೊಡ್ಡಪ್ಪ. ಕುಮಾರ, ನೀನಿನ್ನೂ ಚಿಕ್ಕವನು. ಬಾಪು ಮೌನು ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪ. ಕುಮಾರ ಅಭಿಮನ್ಯು, ದೊಡ್ಡಪ್ಪ. ನೀನಿನ್ನೂ ಚಿಕ್ಕವನು. ಅದು ಅಲ್ಲದೆ ನಾವೆಲ್ಲರೂ ಜೀವಿಸಿರುವಾಗಲೇ ಇಂಥ ಅಸಾಧ್ಯವಾದ ಕಾರ್ಯಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವನಿಸುವುದು ಕುಮಾರ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಮಾತಾಡುತ್ತಿರುವರ? ನಿಮ್ಮ ಕಣ್ಣು ಮುಂದೆ ನಿಂತಿರುವ ಈ ಪಾರ್ಥವ ದೇಹವು ಚಿಕ್ಕದಾಗಿರಬಹುದು, ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜದ ಚಿರಪ್ರಕಾಶದಿಂದ ಜೋಜ್ಮಲ್ಯಮಾನವಾಗಿ ಬೆಳಗುತ್ತಿರುವುದು. ಅದು ತನ್ನ ಮತ್ ಪ್ರಕಾಶದಿಂದ
ಕುರುಕ್ಷೇತ್ರವನ್ನು ಬೆಳೆದರು ಅನುಮತಿಯನ್ನು ಕೊಡಿ. ನನ್ನನ್ನು ಮಗನಾಗಿ ಬೆಳೆದ ಜನರಿಂದೇನೇನು ಅಭಿಮಾನದಿಂದ ತಲೆದೂಗಲಿ. ವೀರಮಾತೆಯಾದ ಸುಭದ್ರೆಯು ಆನಂದ ಭಾಷೆಗಳನ್ನು ಸ್ತುತಿಸಲಿ. ಯೋಗ್ಯಾನುಸಾರ ದೊರೆತಾಗ ಧೈರ್ಯದಿಂದ ಹೋರಾಡುವುದು ಕ್ಷಾತ್ರಿಯ ನಿಯಮ. ಅದನ್ನು ಬಿಟ್ಟು ಮರಣ ಕಂಜೆ ಶತ್ರು ಸಂಹಾರಕ್ಕಾಗಿರುವ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ ದೊಡ್ಡಪ್ಪ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಯೋಗವನ್ನು ಭೇದಿಸುವ ವಿದ್ಯೆಯನ್ನು ಕಲಿತಿರುವನು. ನನಗೆ ಅವಕಾಶವನ್ನು ಕೊಡಿ. ಅವಕಾಶವು ದೊರೆತಿರುವುದು ವ್ಯರ್ಥ ಮಾಡಬೇಡಿ. ಪಾರ್ಥನ ಮಗನು ಪಾರ್ಥನಷ್ಟೇ ಪರಾಕ್ರಮಶಾಲಿ ಎಂಬುದನ್ನು ಜಗತ್ತಿಗೆ ತೋರಿಸುವನು ದೊಡ್ಡಪ್ಪ. ಅಗ್ರಜ, ಅಭಿಮಾನಿಯನ್ನು ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಆತನಿಗೆ ಅನುಮತಿಯನ್ನು ಕೊಡು. ಆತನು ಚಕ್ರವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಅದರೊಳ ನುಗ್ಗಿ ಭಿನ್ನ ಭಿನ್ನ ಮಾಡುವರು. ಸಹೋದರ ಭೀಮಸೇನ, ಅಗ್ರಜ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕರ ಪ್ರಾಣಪದಕವನ್ನು ನಿನ್ನ ಕೈಗಿಡುವನು. ಯುದ್ಧ ರಂಗದಲ್ಲಿ ಈತನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು ಸಹೋದರ. ಅರ್ಜುನನ ಪ್ರಾಣಪದಕವು ಅಚ್ಚಳಿಯದಂತೆ ಹಿಂದಿರುಗಿಸುವ ಭಾರ ನಿನ್ನದಾಗಿರುವುದು ಸಹೋದರ. ಆಗಲಿ ಅಣ್ಣ. ದೊಡ್ಡಪ್ಪ. ಕುಮಾರ ಅಭಿಮನ್ಯು, ಹೋಗಿ ಯುದ್ಧರಂಗದಲ್ಲಿ ಜಯಿಸಲಾಗಿ ಹಿಂದಿರುಗು ಕುಮಾರ. ಆ ಗುರು ದ್ರೋಣಾಚಾರ್ಯ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವಾಗಲಿ. ಹೋಗಿ ಬಾ ಕುಮಾರ. ದೊಡ್ಡಪ್ಪ, ನಿಮ್ಮೆಲ್ಲ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಾಗ ಭಯವೆಂದರೇನು? ದೊಡ್ಡಪ್ಪ ನಡೆ, ದೊಡ್ಡಪ್ಪ ಹೋಗೋಣ. ನಡೆ. ಈ ಕಡೆ ಬಾ. ಕೇಸರಿಯ ಕುಲ ಕೇಸರಿಯ ಕುಲ ಜಗದಲ್ಲಿ ಜನಿಸಿದನು ಜನಿಸಿದನು ಕೇಸರಿಯ ಕುಲ ಕೇಸರಿಯ ಕುಲ ಜಡದಲ್ಲಿ ಜನಿಸಿದನು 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 ಕೇಸರಿಯ ಕುಲ ಕೇಸರಿಯ ಕುಲ ಜಗದಲ್ಲಿ ಜನಿಸಿದನು ಜನಿಸಿದನು ಕೇಸರಿಯ ಕುಲ ಕೇಸರಿಯ ಕುಲ ಜಡದಲ್ಲಿ ಜನಿಸಿದನು ಜನಿಸಿದನು ಜನಿಸಿದನು. ಬಿಡು ಬಿಡು ನಿನಗರು ಮಾನವಿದೆ ಕೊನೆಯನು ಸದ್ಯ ಪಡೆಯೋ. ಬಿಡು ಬಿಡು ನಿನಗರು ಮಾನವಿದೆ ಕೊನೆಯನಗರು ಸದ್ಯ ಪಡೆಯೋ. ಸರಸದೆ ಗುರುಕುಲ ಭೇದಿಸಿ ಬರುವ ಸರಸದೆ ಗುರುಕುಲ ಭೇದಿಸಿ ಬರುವ ಕೇಸರಿಯ ಕುಲ ಕೇಸರಿಯ ಕುಲ ಜನಿಸಿದನು ಜನಿಸಿದನು. ಪ್ರೇಯಸಿ, ಮಂಗಳವಾಗಲಿ ನಿನಗೆ. ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು. ಹೌದಾ? ಶೃಂಗಾರವನದಲ್ಲಿ ಸಲ್ಲಾಪದಿ ನಲಿಯುವ ಚೆಲುವಿನ ಲತೆಯೇ ಕಾದಿದೆ ಬಾ ಮಧುವೈರಲು ಭ್ರಮರ ಆ
ಚೆಲುವೆ ಪರಾಗದ ಮದುವೆ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತಾ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತಾ ಚೆಲುವೆ ಪರಾಗದ ಮದುವೆ ನೋಟದಲ್ಲಿ ಮಲ್ಲನ ಮನಸೆಳೆದೆ ಕಂಡೋಟಕ್ಕೆ ನಾ ಮನಸೋದೇನೆ ನೋಟದಲ್ಲಿ ಮಲ್ಲನ ಮನಸೆಳೆದೆ ಕಂಡೋಟಕ್ಕೆ ನಾ ಮನಸೋದೇನೆ ಹೃದಯದ ತಾಪವ ನೀಗಿಸುವಲ್ಲನೆ ಹೃದಯದ ತಾಪವ ನೀಗಿಸುವಲ್ಲನೆ ನಿನಗೆನ ಮನದಲ್ಲಿ ಅನುದಿನ ಬೆಳಗುವೆ ಮನದಲ್ಲಿ ಅನುದಿನ ಬೆಳಗುವೆ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತಾ ಚೆಲುವೆ ಪರಾಗದ ಮದುವೆ ಪ್ರೇಯಸಿ ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೋ ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವೇ ನಿಮಗೆ ದಾರೆ ಎರಿದಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಸ್ವಾಮಿ? ನಿನ್ನ ಹೃದಯದ ಪ್ರೇಮ ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ. ಅದನ್ನು ನಾನು ಬಲ್ಲೆ ಪ್ರೇಯಸಿ. ಆಹಾ, ವಸಂತನಾಗಮಕ್ಕೆ ಪ್ರೇಯಸಿ, ವಸಂತನಾಗಮಕ್ಕೆ ಹೋಗಿಲೆ ಗಾಯನವೋ, ಹೋಗಿಲೆ ಗಾಯನಕ್ಕೆ ವಸಂತನಾಗಮವೋ ನೀನೆ ವಸಂತ ನಾನೇ ವಸಂತ ನೀನೆ ಹೋಗಿಲೆ ಲಾ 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 La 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 la. ಮಧುಮಾಸದ ಮಧುವಾಗೆ ಬೆಳದಿಂಗಳ ಬೆಳಕಾಗೆ ಮಧುಮಾಸದ ಮಧುವಾಗೆ ಬೆಳದಿಂಗಳ ಬೆಳಕ ತಾರಾಗೆ ಸೂರ್ಯ ಚಂದ್ರ ನೀನಾಗೆ ತಾರಾಗೆ ಸೂರ್ಯ ಚಂದ್ರ ನೀನಾಗೆ ಆರೋಹಣ ಅವರೋಹಣ ಆಲಾಪನೆಯಾಗೆ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ಸೇರುವ ಆಸೆ ನನಗಾಗಿ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು
ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವು ನೀನೆ ವಸಂತ ನಾನೇ ಕೋಗಿಲೆ ನೀನೆ ವಸಂತ ಲಾ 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 ಲಾ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ ಜಲಕನ್ಯೆ ರೂಪಿಣಿ ನೀ ಬಂದರೆ ಜಲಕನ್ಯೆ ರೂಪಿಣಿ ನೀ ಬಂದರೆ ಆರೋಹಣ ಅವರೋಹಣ ಲಾಪನೆಯಾಗೆ ಆರೋಹಣ ಅವರೋಹಣ ಲಾಪನೆಯಾಗೆ ಸುಸ್ವರ ಸಂಗೀತದ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ಸೇರುವ ಆಸೆ ನನಗಾಗಿ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನೀನೆ ವಸಂತ ನಾನೇ ಕೋಗಿಲೆ ನೀನೆ ವಸಂತ ಲಾ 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 ಲಾ. ಪ್ರೇಯಸಿ, ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ಆಹಾ, ಹತ್ತರಳು ಆ ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಡೆಸುತ್ತಿರುವುದು. ಪ್ರೇಯಸಿ, ಇತ್ತ ನೋಡು, ಈ ಪಕ್ಷಿಗಳು ಹೊಸ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಡೆಸುತ್ತಿರುವುದು. ಹೃದಯೇಶ್ವರಿ, ನಿನ್ನೆಯ ದಿನ ತೀವ್ರ ಶೋಕದಿಂದ ದಗ್ಧರಾಗಿದ್ದವು, ಈಗ ಪುನಃ ಸಮ್ಮಿಳಿತರಾಗಿರುವುದು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮವನ್ನು ಪುನಃ ಪಡೆಯಬೇಕೆಂಬುದು ನನ್ನ ಆಸೆ ಉತ್ತರ. ಆಹಾ, ದೇವರೇ ಪೂಜೆಯನ್ನು ಬಯಸುವಾಗ ಇನ್ನು ಈ ಭಕ್ತಳು ನಿರಾಕರಿಸುವುದುಂಟೆ? ಪ್ರೇಮದ ವಿಷಯದಲ್ಲಿ ನೀವು ಮಹಾಪಂಡಿತರು. ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಪ್ರಾಣೇಶ್ವರ, ನಾನೇ ಆಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಸ್ವೀಕರಿಸಿ ಭಕ್ತಳಲ್ಲಿ ಪ್ರಸನ್ನಳಾಗಿ ಮನಸೋತೇನು ನಲ್ಲ ಬಿಡು ಮೌನ ಬಾಣ ಬಯಸಿರುವೆ ಬಿಡು ಮೌನ ಬಾಣ ಬಯಸಿರುವೆ ಮನಸೋತೇನು
ಪ್ರಾಣೇಶ್ವರ ಪ್ರೇಯಸಿ ಬಾವಲಿಗೆ ಮನಸೋತೇನು ಎಲ್ಲ ಬಾಣ ಬಯಸಿರು ಬಾಣ ಬಯಸಿರುವೆ ಮನಸೋತೇನು ಪ್ರಾಣೇಶ್ವರ ಪ್ರೇಯಸಿ ಬಾವಲಿಗೆ ಪ್ರಿಯತಮ ಪ್ರಾಣಕಾಂತೆ ಬಾವಲಿಗೆ ಬರಲಿಲ್ಲ ಅದಕ್ಕೆ ಹೇಳಿದ್ದು ಮನಸೋದೇನು ಬಾಣ ಬಯಸಿರುವೆ ಬಾಣ ಬಯಸಿರುವೆ ಮನಸೋದೇನು ಪ್ರೇಯಸಿ ಪ್ರಾಣೇಶ್ವರ ಪ್ರಿಯ ರಮಣೆ ಕರೆಯೇ ಬಾ ಅರುಷದಿ ನಲಿಯುವೆ ಬಾಬಾರೇ ಅರುಷದಿ ನಲಿಯುವೆ ಬಾಬಾರೇ ಪ್ರಿಯ ರಮಣೆ ಚಂದ್ರನು ನಾನು ತಾರೆಯು ನೀನು ಚಂದ್ರನು ನಾನು ತಾರೆಯು ನೀನು ಒಲೆದ ಬಂದಿದೆ ಬಯಕೆಯ ನೀಗುತ್ತ ಬಯಕೆಯ ನೀಗುತ್ತ ಅಂದ ಚಂದದಿಂದ ಬಂದ ಸಂದೆ ಸೆನ್ನರಾಣಿ ಅಂದ ಚಂದದಿಂದ ಬಂದ ಸಂಧಿ ಸೆನ್ನರಾಣಿ ಅಂದ ಚಂದದಿಂದ ಬಂದು ಸಂಧಿ ಸೆನ್ನರಾಣಿ ಅಂದ ಚಂದದಿಂದ ಬಂದು ಸಂಧಿ ಸೆನ್ನರಾಣಿ ಪ್ರಿಯ ರಮಣೆ ಕರೆಯುವೆ ಬಾ ಅರಸದಿನಲೆಯುವೆ ಬಾಬಾರೇ ಅರಸದಿನಲೆಯುವೆ ಬಾರೇ ಪ್ರಿಯ ರಮಣೆ ಬಾರಲೆ ಅರಗೆನೆ ಮಮತೆಯ ತೋರುತ್ತಾ ಬಾರಲೆ ಅರಗಿನಿ ಮಮತೆಯ ತೋರುತ್ತ ಒಲಿದ ಬಂದಿಹೆ ಬಯಕೆಯ ನೀಗುತ್ತ ಅಂದ
ಚಂದದಿಂದ ಒಲಿದೋ ಬಂದಿದೆ ಬಯಕೆಯ ನೀಗುತ್ತ ಅಂದ ಚಂದದಿಂದ ಬಂದು ಸಂದೇಶೆಂದರಾಣಿ ಅಂದ ಚಂದದಿಂದ ಬಂದು ಸಂದೇಶೆಂದರಾಣಿ ಅಂದ ಚಂದದಿಂದ ಬಂದು ಸಂದೇಶೆಂದರಾಣಿ ಪ್ರಿಯರಮಣಿ ಕರೆಯುವೆ ಬಾ ಅರಸದಿ ನಳೆಯುವೆ ಬಾಬಾರೇ ಅರಸದಿ ನಳೆಯುವೆ ಬಾಬಾರೇ ಪ್ರಿಯರಮಣಿ ದೇವನು ನೀನು ದಾಸಿಯು ನಾನು ದೇವನು ನೀನು ದಾಸಿಯು ನಾನು ನಿಮ್ಮನುರಾಗದ ಪ್ರಿಯತಮಿ ನಾನು ನಿಮ್ಮನುರಾಗದ ಪ್ರಿಯತಮಿ ನಾನು ಅನ್ನದಿಂದ ಎಲ್ಲ ಸಂಧಿ ಸೆನ್ನರಾಯ ಅನ್ನದಿಂದ ಚಂದದಿ ಸಂಧಿ ಸೆನ್ನರಾಯ ಅನ್ನದಿಂದ ಚಂದದಿ ಸಂಧಿ ಸೆನ್ನರಾಜ ಪ್ರಿಯರಮಣ ಕರೆಯುವಿರಾ ಹರುಷದಿ ನಲಿಯುವ ಬಾರ, ಹರುಷದಿ ನಲಿಯುವ ಬಾರ, ಪ್ರಿಯರಮಣ ಉತ್ತರೆ ಪ್ರಾಣೇಶ್ವರ. ದೇವರು ಪ್ರಸನ್ನನಾಗಿ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ಆಹಾ, ಬಾ ಕುಳಿತುಕೋ. ಈಗ ಇಂದ್ರನ ಅರ್ಧಾಸವನ್ನೇರಿದ ಸಭೆಯಂತೆ ಶೋಭಿಸುತ್ತಿರುವುದು ಅಲ್ಲವೇ ಪ್ರೇಯಸಿ? ಹೌದು ಸ್ವಾಮಿ, ನನ್ನಲ್ಲೇನಾದರೂ ಕೋಪವೇ? ಪ್ರೇಯಸಿ, ಆಹಾ, ನಿನ್ನ ಸತ್ಕಾರ್ಯವನ್ನು ಸ್ವೀಕರಿಸಿದ್ದು ಆಯಿತು. ಇನ್ನು ಮುಂದೆ ನನ್ನ ಕರ್ತವ್ಯದ ಕಡೆ ಗಮನವನ್ನು ಹರಿಸಲೇ ಪ್ರೇಯಸಿ? ಇದೇನು ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರೂತರಾಗಿದ್ದೀರಿ. ಈ ಪ್ರೇಯಸಿ, ದಿನವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ? ಪ್ರೇಯಸಿ, ಆಹಾ, ಮನದಾಸೆಯನ್ನ ಬಯಸುತ್ತಿದೆ ಬಾ ಸುಂದರಿ, ಮನದಾಸೆಯನ್ನ ಬಯಸುತ್ತಿದೆ ಬಾ ಸುಂದರಿ, ಮನದಾಸೆಯನ್ನ ಬಯಸುತ್ತಿದೆ ಬಾ ಸುಂದರಿ. ರಸಮಯ ಸಂಗೀತದೇ, ರಸಮಯ ಸಂಗೀತದೇ ಮನದಾನಂದವ ನೀಡುವಾರೆ, ಮನದಾಸೆಯನ್ನ ಬಯಸುತ್ತಿದೆ ಬಾ ಸುಂದರಿ. ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮನದಾನಂದವ ನೀಡುವಾರ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀ, ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀ. ನನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲೇ ದರಗಳಿಗೆ. ಪ್ರಾಣೇಶ್ವರ,
ಸ್ಥಿರವಾಗಿರಲಿ ದರೆಯೊಳಗೆ ಮಿಲನದ ತನುಮನ ಮಿಲನದ ತನುಮನ ಆಸೆ ನಿನ್ನ ಬಯಸುತ್ತದೆ ದಾಸೆ ನಿನ್ನ ಬಯಸುತ್ತದೆ ಸುಂದರಿ ರಸಮಯ ಸಂಗೀತದೇ ರಸಮಯ ಸಂಗೀತದೇ ಮನದಾನಂದವ ನೀಡುವಾರೆ ನನ್ನ ದಾಸೆ ನಿನ್ನ ಬಯಸುತ್ತಿದೆ ಸುಂದರಿ. ಉತ್ತರೆ ಪ್ರಾಣೇಶ್ವರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರರ ಅನುಮತಿಯನ್ನು ಪಡೆದಿರುವುದು. ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು ಪ್ರೇಯಸಿ. ಹಾಗಾದರೆ ನೀವು ಯುದ್ಧಕ್ಕೆ ಹೋಗಲೇಬೇಕೆ? ಹೌದು ಪ್ರೇಯಸಿ. ಹಾಗಿದ್ದರೆ ನನ್ನನ್ನು ಸಹ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತಿಯವರು ಸಹಾಯಕಳಾಗಿದ್ದರಂತೆ. ಅದರಂತೆ ನಾನು ಸಹ ನಿಮಗೆ ಸಹಾಯಕಳಾಗಿರುವೆನು ಸ್ವಾಮಿ. ಪ್ರೇಯಸಿ, ಆ ದಿನ ತಾಯಿ ಉಪಾಯವಿಲ್ಲದೆ ಸ್ತಧಾರಣೆ ಮಾಡಬೇಕಾಯಿತು. ಓಹೋ, ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನ ಅಲ್ಲ ಪ್ರೇಯಸಿ. ಆಹಾ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೇರಿಸಲೇ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದಲ್ಲ. ನಿನ್ನ ಸಖಿಯರು ಬಿಡಿಸಿ ತಂದ ಹೂಗಳಿಂದ ಎದೇರಿಸು. ಚಂಚಲ ಕಟಾಕ್ಷ ಪ್ರೇಯಸಿ, ಪ್ರಾಣೇಶ್ವರ, ಈ ಕೋಮಲವಾದ ಹಸ್ತಗಳಿಗೆ ಇದು ಯೋಗ್ಯವಾದ ಕಾರ್ಯ ಇದಲ್ಲ. ನಿನ್ನ ಸಖಿಯರು ಬಿಡಿಸಿ ತಂದ ಹೂಗಳಿಂದ ಎದೇರಿಸು. ಚಂಚಲ ಕಟಾಕ್ಷ ಬಾಣಗಳಿಂದ ಹೂಡು. ಹೌದೇ? ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶೆಯನ್ನು ಕೊಡುವ ಪ್ರೇಯಸಿ. ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ರಾಜಾನೆ ತೆರೋತಾ ಕೋಪವೇ ಆನಂದವ ಬೀರಿ ನಾಂ ಬೇಡುವೆ ನಾಂ ಬೇಡುವೆ ನಾಂ ಬೇಡುವೆ. ಈ ರಾಜಾನೆ ತೆರೋತಾ ಕೋಪವೇ ಆನಂದವ ಬೀರಿ ನಾಂ ಬೇಡುವೆ ನಾಂ ಬೇಡುವೆ ನಾಂ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಗಿಂತ ಹಾನಿ ಹೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಗಿಂತ ಹಾನಿ ಹೋಗುವೆ. ಈ ರಾಜ ನೇತ್ರೆ ರೋತಾ ಕೋಪವೆ ಆನಂದವ ಬೀರಿ ನಾಂ ಬೇಡುವೆ ನಾಂ ಬೇಡುವೆ ನಾಂ ಬೇಡುವೆ.
ಗೋಪ ಸೋಕಿಂದು ರೂಪ ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ ವೀರಸತೆ ವೀರಸತೆ ವೀರಸತಿಯಂತಿಕರ ರಾಜಿಸೆ ಈ ರಾಜನೇ ತೇರೋತ ಕೋಪವೇ ಆನಂದವ ಬೀರಿ ಬೇಡುವೆ ನಂಬೇಡುವೆ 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 ನಂಬೇಡುವೆ. ಉತ್ತರೆ ಇದು ಉಪಾಸ್ಯದ ಸಮಯ ಅಲ್ಲ. ಉತ್ತಾರೆ ಘೋರ ಯುದ್ಧವು ಬಂದಿರುವುದು ಈಗಲೂ ಉಪಾಸ್ಯ ಮಾಡುತ್ತೇವೆ. ಈಗ ತಗೊಳ್ಳಿ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಆಹಾ. ಯುದ್ಧವನ್ನು ನಿರ್ಮಿಸಿದ ಹೃದಯನಾದ ವಿಧಿಯ ಬೇರೆ. ಈ ಗಾನಮಯಿ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತ ಬೇರೆ. ಪರಸ್ಪರ ಸಂಬಂಧವಿಲ್ಲದ ವಿಭಿನ್ನ ಎರಡು ಪ್ರಪಂಚಗಳು ಪ್ರೇರಿಸಿ. ಹಾಗಲ್ಲ ಸ್ವಾಮಿ, ನಾನು ನಿಜವನ್ನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವೆನು. ಇದುವರೆಗೂ ನೀವು ಹಾಸ್ಯಮಯಿ ಗಾನಶಿಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದ್ದೀರಿ. ವೀರಸತಿ ವೀರಾಂಗನೆನಿಸಿಕೊಂಡ ಇನ್ನೊಬ್ಬ ಉತ್ತರೆಯನ್ನು ನೋಡುವಿರಿ. ಹೋಗು ತರುಣ ವೀರ, ಯುದ್ಧವು ನಿಮ್ಮ ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ನೀನು ಪಾಲನೆ ಮಾಡು. ಪ್ರೇಯಸಿ, ಹಾಗಾದರೆ ನನ್ನನ್ನು ಸಂತೋಷಿತಾಳಗೆ ಕಳಿಸಿಕೊಡುವೆಯಾ? ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ ಸ್ವಾಮಿ. ದುಃಖವನ್ನು ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೇಳ್ಕೊಳ್ಳಲಾರದ ಪತಿಯು ವೀರಾಂಗನೆನಿಸಿಕೊಳ್ಳಬಲ್ಲಲೆ? ಪ್ರೇಯಸಿ, ಪ್ರಾಣೇಶ್ವರ, ಸಂಪಿಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯವನ್ನು ಕಂಡಂತಾಯ್ತೆನ್ನ ನುಡಿಗಳು. ಆರ್ಯವರ್ತದಲ್ಲಿ ನೀನು ನಾರಿರತ್ನಳು ಪ್ರೇಯಸಿ. ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿಮ್ಮ ಕೀರ್ತಿ ಗೌರವ ಸಂಪತ್ತು ಪ್ರಾಣೇಶ್ವರ. ಪ್ರೇಯಸಿ, ಹಾಗಾದರೆ ಈ ದಿನ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ಅಳುವುದಿಲ್ಲ ಸ್ವಾಮಿ. ಅಳುವುದಿಲ್ಲವೇ? ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ನನ್ನ ಕಣ್ಣಿನಲ್ಲಿ ಒಂದು ತೊಟ್ಟು ಕಮ್ಮನಿ ಈ ಭೂಮಿಗೆ ತಾಕಿದರು ಸ್ವತಃ ನಾನೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಪಾದಕ್ಕೆ ಸಮರ್ಪಿಸುವೆ ಪ್ರಾಣೇಶ್ವರ. ಉತ್ತರೆಯು ವೀರಸತಿ. ನಿಮ್ಮ ಆಜ್ಞೆ ಅವಳಿಗೆ ದೇವರ ಆಜ್ಞೆ ಇದ್ದ ಹಾಗೆ ಅಲ್ಲವೇ? ಹೌದು ಪ್ರೇಯಸಿ. ಪ್ರೇಯಸಿ, ನೀನು ಹಾಕಿದ ಹೂಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗೋನು. ನನಗಿನ್ನೂ ಅಪಜಯವಿಲ್ಲ. ನೀ ಬಳಿ ಬಂದಾಗ ಏನೋ ಆವೇಗ, ನೀ ಬಳಿ ಬಂದಾಗ ಏನೋ ಆವೇಗ, ನಿನ್ನ ಬಿಂಬ ಕಣ್ಣ ತುಂಬ, ನಿನ್ನ ಬಿಂಬ ಕಣ್ಣ ತುಂಬ ನೀನು ನಡೆಯುವಾಗ ಈ ಬಳಿ ಬಂದಾಗ ಏನೋ ಆವೇಗ. ಕೊಣಿಸಿದೆ ಮನ ತಣಿಸಿದೆ, ಕೊಣಿಸಿದೆ ಮನ ತಣಿಸಿದೆ ಆಡಿನಲಿಯುವಾಗ, ಕೊಣಿಸಿದೆ ಮನ ತಣಿಸಿದೆ ನೀನು ನಲಿಯುವಾಗ ಈ ಬಳಿ ಬಂದಾಗ ಏನೋ ಆವೇಗ. ಕೊಣಿಸಿದೆ ಮನ ತಣಿಸಿದೆ ಆಡಿನಲಿಯುವಾಗ, ಕೊಣಿಸಿದೆ ಮನ ತಣಿಸಿದೆ ಆಡಿನಲಿಯುವಾಗ ಈ ಬಳಿ ಬಂದಾಗ ಏನೋ ಆವೇಗ. ನಿನ್ನ ಬಿಂಬ ಕಣ್ಣು ತುಂಬ, ನಿನ್ನ ಬಿಂಬ ಕಣ್ಣು ತುಂಬ ನೀನು ನಲಿಯುವಾಗ ನೀ ಬಳಿ ಬಂದಾಗ ಏನೋ ಆವೇಗ.
ತ್ರಿಕಾಲಿಕ. ಥ್ಯಾಂಕ್ ಯು. ಅಮ್ಮ, ನೀನು ದ್ರೋಣಾಚಾರ್ಯವರು ನಿರ್ಮಿಸಿದ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದ. ಹೌದು ಅಮ್ಮ. ನನ್ನ ತಾಯಿ ವೀರಮಾತೆ ಸುಭದ್ರೆಯು ವೀರ ಮಾತೆ ಎಂಬುದನ್ನು ಜಗತ್ತಿಗೆ ತೋರಿಸುವನು. ನನ್ನ ಸಾಹಸದಿಂದ ದ್ರೋಣನು ಸ್ತಂಭಿತನಾಗುವನು. ನನ್ನನ್ನು ಅರಸು ತಾಯಿ. ಹೋಗಿ ಬಾ ಕುಮಾರ, ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ. ಅಮ್ಮ, ನಿಮ್ಮ ಆಶೀರ್ವಾದದ ಮಹಿಮೆಯಿಂದ ಆ ದ್ರೋಣನ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವುದು. ಅಮ್ಮ, ನೋವೇನೆಂಬುದನ್ನು ತಿಳಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿಮ್ಮ ಕೈಯಲ್ಲಿಡುವೆನು. ಈ ದಿನದ ಯುದ್ಧದಲ್ಲಿ ನಾನೊಂದು ವೇಳೆ ಕುಮಾರ, ಅಬದ್ಧವನ್ನು ನುಡಿಯಬೇಡ ಕಂದ. ಹೋಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ. आता मेरे पौधों में आता मेरे पौधों में प्रीति पात्र को वरनो पात्र कुवरनो
ಹರಿಯ ನುಡಿಯ ಕೇಳಲಿಲ್ಲ ಕೇಳಲಿಲ್ಲ ಹಿರಿಯರ ಹಿತ ಬಯಸಲಿಲ್ಲ ಹರಿಯ ನುಡಿಯ ಕೇಳಲಿಲ್ಲ ಹಿರಿಯರ ಹಿತ ಬಯಸಲಿಲ್ಲ ಸಿರಿಯ ಮಧದಿ ಮೆರೆದನಲ್ಲ ಸಿರಿಯ ಮಧದಿ ಮೆರೆದನಲ್ಲ ದುರ್ಮದಾನನಾದನಲ್ಲ ಸಿರಿಯ ಮಧದಿ ಮೆರೆದನಲ್ಲ ದುರ್ಮದಾನನಾದನಲ್ಲ ಮರಣವೊಂದಿ ಪೋದನಲ್ಲ ಮರಣವೊಂದಿ ಪೋದನಲ್ಲ ಮಾತ ಮೀರಿ ಪೋದ ಬ್ರಹ್ಮ ಪ್ರೀತಿ ಪಾತ್ರ ಕುವರನು ಮಾತ ಮೇರಿ ಪೋದ ಮಾತ ಮೇರಿ ಪೋದ ಮಾತ ಮೇರಿ ಪೋದ ಹಾ ಅನುಜ, ವಿದುರ ಶ್ರೀಕೃಷ್ಣ ಪರಮಾತ್ಮರು ಇತ್ತಲೇ ಬರುತ್ತಿರುವರು. ಪರಮಾತ್ಮನಿಗೆ ನಿಮಗೆ ಮಂಗಳವಾಗಲಿ. ಧೃತರಾಷ್ಟ್ರ ಮಹಾರಾಜರೇ, ನೀವು ನಿಮ್ಮ ಮಕ್ಕಳ ತಪ್ಪುಗಳನ್ನು ಎಂದಿಗೂ ತಿದ್ದಲೇ ಇಲ್ಲ. ಅವರು ಮಾಡಿದ ತಪ್ಪುಗಳು ಎಂದೂ ತಿದ್ದಲು ನೀವು ಪ್ರಯತ್ನಿಸಲೂ ಇಲ್ಲ. ಆದ್ದರಿಂದ ಈ ಯುದ್ಧದಲ್ಲಿ ನಿಮ್ಮ ಮಕ್ಕಳಿಗೆ ಸೋಲುಂಟಾಯಿತು. ಈಗಲಾದರೂ ಮೀರಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಈಗಲಾದರೂ ಪಾಂಡುಪುತ್ರರನ್ನು ನಿಮ್ಮ ಪುತ್ರರೆಂದು ಸ್ವೀಕರಿಸಿ ಅವರ ಜೊತೆಗೂಡಿ ಈ ಹಸ್ತಿನಾವತಿಯ ಸಿಂಹಾಸನದ ರಾಜ್ಯಭಾರವನ್ನು ಮಾಡಿ ಮುಂದುವರಿಯಿರಿ ಮಹಾರಾಜರೇ. ಕೃಷ್ಣ, ನಾನೆಂದಿಗೂ ಒಳ್ಳೆಯ ಕಾರ್ಯವನ್ನು ಮಾಡಲಿಲ್ಲ. ನಿಮ್ಮ ಕೃಪೆಯಿಂದ ಪಾಂಡವರು ಯುದ್ಧದಲ್ಲಿ ದುರ್ಯೋಧನ ಸಾರಿದ ಯುದ್ಧವನ್ನು ಗೆದ್ದು ಬಂದಿದ್ದಾರೆ. ನ್ಯಾಯವಾಗಿ ಯುಧಿಷ್ಠರನಿಗೆ ಹಸ್ತಿನಾಪುರದ ರಾಜ್ಯಭಾರವನ್ನು ಮಾಡಲಿ. ಅವರಿಗೆ ನನ್ನ ಆಶೀರ್ವಾದವಿದೆ. ಕೃಷ್ಣ, ವಿದುರ, ಅನುಜ, ಪಾಂಡವರನ್ನು ಅರಮನೆಗೆ ಬರಮಾಡಿಕೋ. ಅನುಜ, ನಿಮ್ಮ ಆಶೀರ್ವಾದವನ್ನು ಪಡೆಯಲು ಪಾಂಡವರು ನಮ್ಮ ಅರಮನೆ ಕಡೆಯೇ ಆಗಮಿಸುತ್ತಿರುವರು. ವಿದುರ, ದೊಡ್ಡಪ್ಪ, ಪಾಂಡವ ಪುತ್ರ ಪ್ರಣಾಮಗಳನ್ನು ಸ್ವೀಕರಿಸಿ. ಮಂಗಳವಾಗಲಿ. ನಿಮಗೆ ಮಂಗಳವಾಗಲಿ. ಮಂಗಳವಾಗಲಿ. ದೊಡ್ಡಪ್ಪನಿಗೆ ನಮಸ್ಕಾರಗಳು. ನಿಮಗೆ ಮಂಗಳವಾಗಲಿ. ಎಲ್ಲರಿಗೂ ಮಂಗಳವಾಗಲಿ. ಇದರ ಧರ್ಮರಾಯನ ಪಟ್ಟಾಭಿಷೇಕಕ್ಕೆ ರಾಜ್ಯದೆಲ್ಲೆಡೆ ರಾಜಬೀದಿಗಳಲ್ಲಿ ಹಸಿರು ತೋರಣಗಳಿಂದ ಅಲಂಕರಿಸಲು ಆಜ್ಞೆ ಮಾಡುವುದರ. ಯಾರಲ್ಲಿ? ಧರ್ಮರಾಜನ ಪಟ್ಟಾಭಿಷೇಕಕ್ಕೆ ರಾಜಬೀದಿಗಳನ್ನು ಅಲಂಕರಿಸಿ. ಧರ್ಮರಾಯನ ಪಟ್ಟಾಭಿಷೇಕವನ್ನು ನಾನು ಮಾಡಲಾರೆ. ನೀನು ಎಂದಿಗೂ ನಿನ್ನ ಅನುಜನ ಮಾತುಗಳನ್ನು ಮೀರಲಿಲ್ಲ. ನಿನ್ನಂತಹ ಮೇಧಾವಿಯಿಂದಲೇ ಧರ್ಮರಾಯನ ಪಟ್ಟಾಭಿಷೇಕದ ಗೌರವವು ನಡೆಸಿಕೊಡುವುದು. ಇದು ಅವ್ರದ್ದು ಅನುಜ, ಈ ಕಾರ್ಯವನ್ನು ಮಹಾಮಹಿಮನಾದ ಶ್ರೀಕೃಷ್ಣ ಪರಮಾತ್ಮನೇ ನೆರವೇರಿಸಲಿ. ಅವನ ಹಸ್ತದಿಂದಲೇ ಈ ಕಾರ್ಯವು ನೆರವೇರಲಿ. ನಿನ್ನ ಇಷ್ಟದಂತೆಯೇ ಆಗಲಿ ವಿದುರ. ವಿದುರ ಹಾಗೂ ಮಹಾರಾಜರೇ, ನಿಮ್ಮ ಅಪೇಕ್ಷೆಯಂತೆ ಯುಧಿಷ್ಠಿರನ ಪಟ್ಟಾಭಿಷೇಕವನ್ನು ನಾನೇ ಮಾಡುವೆನು. ಯುಧಿಷ್ಠಿರ, ನೀನು ಹೀಗೆ ಹೋಗಿ ಹಿರಿಯರ ಆಶೀರ್ವಾದವನ್ನು ಪಡೆದು ಬಾ. ಚಿಕ್ಕಪ್ಪ, ನಮಸ್ಕಾರಗಳು. ನಿನಗೆ ಮಂಗಳವಾಗಲಿ. ಯಾರಲ್ಲಿ ಆ ಕಿರೀಟವನ್ನು ಇಲ್ಲಿಗೆ ತೆಗೆದುಕೊಂಡು ಬನ್ನಿ. ಇವತ್ತಾದರೆ ವಿದುರ
ಪರಮಾತ್ಮ ಪಾಂಡವಪುತ್ರರ ಪ್ರಾಣಮಗಳನ್ನು ಸ್ವೀಕರಿಸಿ. ನಿನಗೆ ಮಂಗಳವಾಗಲಿ ಧರ್ಮನಂದನ. ಹೀಗೆ ಬಾ ಸಹೋದರಿ, ಹೀಗೆ ಬಾ. ಹಲೋ. ಧರ್ಮರಾಜ ಧರ್ಮರಾಜ ಪ್ರಭು ಕಿ, ಧರ್ಮರಾಯ ಪ್ರಭು ಕಿ, ಧರ್ಮರಾಯ ಪ್ರಭು ಕಿ. ಧರ್ಮನಂದನ, ನಿನ್ನ ಧರ್ಮದ ರಾಜ್ಯಭಾರವು ಈ ಆಕಾಶ ಭೂಮಿ ಇರುವವರೆಗೂ ಸಹೋದರರ ಜೊತೆಗೂಡಿ ಸುಖವಾಗಿ ರಾಜ್ಯಭಾರವನ್ನು ಮಾಡು. ಆಗಬಹುದು ಪರಮಾತ್ಮ. ಧರ್ಮರಾಜ ಪ್ರಭು ಕಿ, ಧರ್ಮರಾಜ ಪ್ರಭು ಕಿ, ಧರ್ಮರಾಜ ಪ್ರಭು